Hello, Super Moms. Welcome back to our channel. Nimge hotte bandide na? Acidity problem aagta idiya? Digestion samasya idiya? Agadre ee video na end konevaregu nodi. Nimge ee samasyege parihara sikkutte. Adena heltaralla kashta barutte hogutte, sukha barutte hogutte. Adare tale koodlu hogutte baralla, hotte barutte hogalla. Ante heltaralla adannella na sulu madanva? Ee video nododakke ready agiddira? ಇದಕ್ಕೇನೇನು ಬೇಕು ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡಿ. ಮೂರು ಪದಾರ್ಥಗಳು ಬೇಕು. ಒಂದು ಜೀರಿಗೆ, ಒಂದು ಅಜ್ವಾನ, ಅದಕ್ಕೆ ಓಂಕಾಳು ಅಂತಾರೆ, ಒಂದು ಧನಿಯಾ. ಈಗ ನಾನು ಓಂಕಾಳನ್ನು ಉರಿತಾ ಇದ್ದೀನಿ ನೋಡಿ. ಇದಕ್ಕೆ ಅಜ್ವಾನ ಅಂತಾರೆ, ಓಂಕಾಳು ಅಂತಾರೆ. ಇದು ಡೈಜೆಷನ್ಗೆ ತುಂಬ ಯೂಸ್ ಆಗುತ್ತೆ. ನಾವು ಇದು ಮಾತಿನಲ್ಲೇ ಹೇಳೋಕೆ ಆಗಲ್ಲ, ನೀವು ಯೂಸ್ ಮಾಡಿ ನಿಮ್ಮ ಮನಸ್ಸಿಗೇನೆ. ಮುಂಚೆ ಎಲ್ಲ ಊಟ ಆದಮೇಲೆ ಬಳಸ್ತಾ ಇದ್ರು, ಎಲ್ಲದಕ್ಕೂ ಬಳಸ್ತಾ ಇದ್ರು. ಇವಾಗ ನಾವು ಕಡಿಮೆ ಮಾಡಿದ್ದೀವಿ. ಈಗ ನೋಡಿ, ಮತ್ತು ನಾನು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಆದ್ರೂ ಅಷ್ಟೇ, ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಉರಿತಾ ಇರಬೇಕು. ಇದರದ್ದು ಸ್ಮೆಲ್ಲನ್ನು ಚೆನ್ನಾಗಿ ಬರುತ್ತೆ ಆವಲೇ. ಜೀರಿಗೆಯಲ್ಲೂ ಎಷ್ಟೋ ಔಷಧಿ ಗುಣಗಳಿದ್ದಾವೆ. ನಾವು ಅಡುಗೆಯಲ್ಲಿ ಸಹಿತ ಯೂಸ್ ಮಾಡ್ತಾ ಇರ್ತೀವಿ ಇದನ್ನು. ಅದು ಹೀಗಾಗಿ ಇದು ಮನೆಯಲ್ಲೇ ಅವೈಲೇಬಲ್ ಇರುತ್ತೆ ಅಲ್ಲ, ನಿಮಗೆ ಬೇಕಾದಂಗೆ ಇದನ್ನು ತೊಗೋಬೋದು ನೀವು. ಆಮೇಲೆ ಧನಿಯಾ ಹಸಿ ಹಾಗೆ ತೊಗೋಬೇಕು, ಅದನ್ನು ನೀವು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವು ಮೂರನ್ನು ನಾನು ಈಗ ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ನೀವು ಏನು ಮಾಡಬೇಕಂದ್ರೆ, ನೀವು ಒಂದು ಗ್ಲಾಸ್ ನೀರು ತೊಗೋಬೇಕು, ಒಂದು ಬೌಲ್ ತೊಗೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ ನಾನು ವಿಡಿಯೋದಲ್ಲಿ. ಈಗೆಲ್ಲ ಒಂದೊಂದು ಸ್ಪೂನ್ ಆಗಲಿ, ನಿಮಗೆ ಅರ್ಧರ್ಧ ಸ್ಪೂನ್ ಆಗಲಿ, ನೀವು ಅವರೇ ಕುಡಿಬೇಕು ಇವರೇ ಕುಡಿಬೇಕು ಅಂತ ಏನೂ ಇಲ್ಲ. ಶುಗರ್ ಇರೋರು, ಥೈರಾಯ್ಡ್ ಇರೋರು, ಏನೇ ಪ್ರಾಬ್ಲಮ್ ಇರಲಿ, ಅವರು ಚಿಕ್ಕ ಮಕ್ಕಳಿಂದ ಹಿಡಿದು ಮುದಿಯವರು, ಏಜ್ ಆದವ್ರು ತನ್ನಸತಿ ಎಲ್ಲರೂ ಕುಡಿಬೋದು ಇದು. ಅವರಿಗೆ ಇವರಿಗೆ ಅಂತೇನಿಲ್ಲ. ನಾನು ಜಸ್ಟ್ ಇಲ್ಲಿ ಮೂರೇ ಪ್ರಾಬ್ಲಮ್ ಹೇಳಿದ್ದೀನಿ ನಿಮಗೆ, 30 ಪ್ರಾಬ್ಲಮ್ಗೂ ಇದು ಯೂಸ್ ಆಗುತ್ತೆ. ನೋಡಿ, ಒಂದು ಗ್ಲಾಸ್ ನೀರು ಬಟ್ಟಲದಲ್ಲಿ ಹಾಕಿಟ್ಟಿದ್ದೀನಿ. ಇದು ಓವರ್ ನೈಟ್ ಹಾಗೆ ಮುಚ್ಚಿಟ್ಬಿಡಬೇಕು. ಇದಕ್ಕೇನು ಕಲಸಿ, ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕಲಸಿದ್ರು ಪರವಾಗಿಲ್ಲ, ನಾವು ನೀರು ಹಾಕಿದ್ರು ಚೆನ್ನಾಗಿ ಅದೇ ಕಲ್ತ್ಕೊಂಡ್ಬಿಟ್ಟಿರುತ್ತೆ. ಆದರೂ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಸ್ಪೂನಿಂದ ಒಮ್ಮೆ ಎಲ್ಲ ಕಲಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಟ್ಬಿಟ್ರೆ ಆಯಿತು, ಓವರ್ ನೈಟ್ ಮುಚ್ಚಿಟ್ಬಿಡೋದು. ಈಗ ನೀವು ಎಷ್ಟೋ ಪ್ರಯತ್ನಗಳನ್ನು ನಾವು ಮಾಡ್ತಾನೇ ಇರ್ತೀವಿ, ಒಂದು 2-3 ದಿನ ಬಳಸ್ತೀವಿ, ಅದಾದಮೇಲೆ ಅದೇನೋ ಕಹಿ ಆಗ್ಯೋ ಒಗರಾಗ್ಯೋ ಏನೋ ನಮಗೆ ಸೆಟ್ ಆಗಲ್ಲೇನೋ ಅಂತ ಬಿಟ್ಬಿಡ್ತೀವಿ. ನಾನು ಇದೇ ಥರ ಎಷ್ಟು ಪ್ರಾಬ್ಲಮ್ಸ್, ಎಷ್ಟು ಸಲ ಪ್ರಾಬ್ಲಮ್ ಇದ್ದಂಗೆಲ್ಲ ಬಳಸಿದ್ದೀನಿ, ಅದನ್ನು ಯಾವುದು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಬಟ್ ಇದು ಕಂಟಿನ್ಯೂ ಮಾಡಿದ್ದೀನಿ, ಭಾಳ ರಿಸಲ್ಟ್ ಚೆನ್ನಾಗಿದೆ. ನೀವು ಖಂಡಿತ ಯೂಸ್ ಮಾಡಿ ನೋಡಿ. ನಾನೀಗ ಆ ಥರ ತೂರೋದಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಎಂಟಿ ಸ್ಟಮಕ್ ಇರಬೇಕು, ಖಾಲಿ ಹೊಟ್ಟೆಯಲ್ಲಿ. ಇದು ಒಂದು ಗ್ಲಾಸ್ ನೀರು ಹಾಕಿದ್ದೀವಲ್ಲ, ಅರ್ಧ ಗ್ಲಾಸ್ ಕಾಯೋವರೆಗೂ ಕುದಿಯೋಕೆ ಇಟ್ಬಿಡಬೇಕು. ಅದು ಕುದ್ದು ಕುದ್ದು ಅದರ ಸಾರಾಂಶ ಎಲ್ಲ ನೀರಲ್ಲಿ ಬಿಟ್ಟಿರುತ್ತೆ, ಹಾಗಾಗಿ ನೀವು ಅದನ್ನ ಹಂಗೆ ಕುದಿಯಕ್ಕೆ ಬಿಡಬೇಕು. ನಾನೀಗ ರುಚಿಗಾಗಿ ಸ್ವಲ್ಪ ಬೆಲ್ಲನ ಅದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ತುಣುಕು. ನಿಮಗೆ ಇಷ್ಟ ಇತ್ತು ತೊಗೋಬೋದು, ಬೇಡ ಅಂದರೆ ಬರೇ ಪಾನೀಯನೂ ಕುಡಿಯಬೋದು. ಕೆಲವರು ನಿಮಗೆ ಮನೆಯಲ್ಲೇ ಒಳ್ಳೆಯದು ಜೇನುತುಪ್ಪ ಇತ್ತಂದರೆ ಜೇನುತುಪ್ಪ ಸಹಿತ ಆ್ಯಡ್ ಮಾಡ್ಕೋಬೋದು. ಇದು ಅವ್ರವ್ರ ಇಷ್ಟಕ್ಕೆ ಸಂಬಂಧಪಟ್ಟಿದ್ದು. ನನಗೆ ಬೆಲ್ಲ ಇಷ್ಟ, ಅದಕ್ಕೋಸ್ಕರ ನಾನು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದರೆ ಟೇಸ್ಟನ್ನು ತುಂಬ ಚೆನ್ನಾಗಿ ಬರುತ್ತೆ. ಬೆಲ್ಲದಿಂದನೂ ಸಹಿತ ನಮ್ಮ ದೇಹಕ್ಕೆ ಯೂಸ್ ಆಗುವಂಥದ್ದೇ ಇದೇ ಆಗಲಿ, ಹಾನಿಯಾಗುವಂಥದ್ದು ಏನೂ ಇಲ್ಲ. ಈಗ ನೋಡಿ, ನಾನು ಅರ್ಧ ಗ್ಲಾಸ್ ಆಯಿತು ಸೋಸ್ಕೊಂಡಿದ್ದೀನಿ. ಸೋಸ್ಕೊಂಡ್ಮೇಲೆ ಇದನ್ನು ನೀವು ಬಿಸಾಡಬೇಡಿ, ಮತ್ತೆ ಅದಕ್ಕೆ ಮತ್ತೊಂದು ಗ್ಲಾಸ್ ನೀರು ಹಾಕಿಡಿ. ನಿಮಗೆ ಆಫ್ಟರ್ನೂನ್ ಆಗಲಿ, ಈವ್ನಿಂಗ್ ಆಗಲಿ, ನೈಟ್ ಆಗಲಿ, ಮತ್ತೆ ಇದೇ ಥರ ಅರ್ಧ ಗ್ಲಾಸ್ ಬರೋವರೆಗೂ ಕುದಿಸಿ ನೀವು ಕುಡೀರಿ. ಎಲ್ಲ ನಿಮ್ಮ ಹೊಟ್ಟೆ ಕರಗೋದಕ್ಕೆ, ಅಸಿಡಿಟಿ ಪ್ರಾಬ್ಲಮ್ಗೆ ಮತ್ತು ಡೈಜೆಷನ್ ಸಮಸ್ಯೆಗೆ ಎಲ್ಲದಕ್ಕೂ ಒಳ್ಳೆ ರುಚಿಕರವಾದ ಒಂದು ಪಾನೀಯ ಇದೆ ಇದು. ನೀವು ಟ್ರೈ ಮಾಡಿ, ನಿಮಗೆ ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.